ಒಬ್ಬರ ಪ್ರಾಣವನ್ನ ಕಾಪಾಡಿ ಮಾನವೀಯತೆ ಮರೆದಿದ್ದಾರೆ ಶಾಸಕ ಎಸ್ ಆರ್ ರಾಮಪ್ಪ. ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದವರನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ ಶಾಸಕ ಎಸ್ ರಾಮಪ್ಪ. ಪ್ರಾಣವನ್ನ ಕಾಪಾಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ ಶಾಸಕ ಎಸ್ ರಾಮಪ್ಪ. ತಮ್ಮ ಕಾರಿನಲ್ಲಿ ಗಾಯಾಳುವನ್ನ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ ಶಾಸಕ ರಾಮಪ್ಪ. ಶಿವಮೊಗ್ಗ ರಸ್ತೆಯಲ್ಲಿ ಬೈಕ್ ಅಪಘಾತ ಆಗುತ್ತೆ, ಅದೇ ಮಾರ್ಗದಲ್ಲಿ ಹರಿಹರಕ್ಕೆ ಶಾಸಕ ಎಸ್ ರಾಮಪ್ಪ ಬರ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ತಮ್ಮ ಕಾರಿನಲ್ಲೇ ಗಾಯಾಳುವನ್ನ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ ಶಾಸಕ ರಾಮಪ್ಪ. ಗಾಯಾಳುಗಳಿಗೆ ಸಕಾಲದಲ್ಲಿ ಚಿಕಿತ್ಸೆ ಕೊಡಿಸಿ ಪ್ರಾಣವನ್ನ ಉಳಿಸಿದ್ದಾರೆ ಶಾಸಕ ರಾಮಪ್ಪ. ಮಾನವೀಯತೆಯನ್ನ ಈ ಮುಖಾಂತರ ಮೆರೆದಿದ್ದಾರೆ. ಗಾಯಾಳುಗಳಿಗೆ ಸಕಾಲದಲ್ಲಿ ಚಿಕಿತ್ಸೆಯನ್ನು ಕೊಡಿಸುವ ಮೂಲಕ ಪ್ರಾಣವನ್ನ ಉಳಿಸಿದ್ದಾರೆ ಶಾಸಕ ರಾಮಪ್ಪ. ಪ್ರಾಣವನ್ನ ಉಳಿಸಿದ್ದಾರೆ ರಕ್ತದ ಮಡುವಿನಲ್ಲಿ ಅಪಘಾತದಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಂತ ಗಾಯಾಳುವನ್ನ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಶಿವಮೊಗ್ಗ ರಸ್ತೆಯಲ್ಲಿ ಬೈಕ್ ಅಪಘಾತ ಆಗುತ್ತೆ, ಅದೇ ಮಾರ್ಗದಲ್ಲಿ ಹರಿಹರಕ್ಕೆ ಬರ್ತಾ ಇರ್ತಾರೆ ಶಾಸಕ ರಾಮಪ್ಪ. ಗಾಯಾಳುಗಳಿಗೆ ಸಕಾಲದಲ್ಲಿ ಚಿಕಿತ್ಸೆಯನ್ನ ಕೊಡಿಸಿ ಪ್ರಾಣವನ್ನ ಉಳಿಸಿದ್ದಾರೆ ಶಾಸಕ ರಾಮಪ್ಪ. ಪ್ರಾಣ ಕಾಪಾಡಿ ಮಾನವೀಯತೆಯನ್ನೇ ಮೆರೆದಿದ್ದಾರೆ ಶಾಸಕ ಎಸ್ ರಾಮಪ್ಪ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ವರದರಾಜು. ವರದರಾಜು, ಸಾಮಾನ್ಯವಾಗಿ ಅಪಘಾತ ಆದಂತ ಸಮಯದಲ್ಲಿ ಸುತ್ತಲೂ ನಿಂತು ನೋಡೋರು ಹೆಚ್ಚು, ಕೆಲವರು ವಿಡಿಯೋ ಫೋಟೋ ಮಾಡೋರು ಹೆಚ್ಚು. ಈ ಬಗ್ಗೆ ಎಷ್ಟೇ ಜಾಗೃತಿ ಮಾಡಿಸಿದ್ರು ಅಂಥದ್ದೇ ಘಟನೆ ನಡೀತಾನೆ ಇರುತ್ತೆ. ಆದ್ರೆ ಈಗ ಶಾಸಕ ಎಸ್ ರಾಮಪ್ಪ ಮಾನವೀಯತೆಯನ್ನು ಮರೆದಿದ್ದಾರೆ. ಹೆಚ್ಚಿನ ಅಪ್ಡೇಟ್ಸ್ ಏನಿದೆ ಆ ಬಗ್ಗೆ? ಸೌಜನ್ಯ, ಇದು ಹರಿಹರ ಮತ್ತು ಮಲೆಬೆನ್ನೂರು ರಸ್ತೆ ಮಧ್ಯೆ ಅಂತ ನಡೆದಿರುವಂತಹ ಘಟನೆ. ಅಂದ್ರೆ ಶಾಸಕ ರಾಮಪ್ಪ ಅವರು ಒಂದ್ ರೀತಿ ಮಾನವೀಯತೆ ಪ್ರತೀಕ ಅಂತಲೇ ಹೇಳ್ಬೋದು. ಇವರು ಕಳೆದ ಒಂದು ಎರಡು ವಾರಗಳ ಹಿಂದೆ ಒಂದು ಗ್ರಾಮಕ್ಕೆ ಬಸ್ ಅನ್ನ ಸಂಚಾರ ಮಾಡಿದ, ಗ್ರಾಮಕ್ಕೆ ಬಸ್ಸೇ ಇರಲಿಲ್ಲ, ಇವರೇ ಸ್ವತಃ ಚಲಾಯಿಸಿ ಅದಕ್ಕೆ ಒಂದು ಉದ್ಘಾಟನೆಯನ್ನ ಕೊಟ್ಟು ಒಂದು ಈ ಭಾಗದಲ್ಲಿ ಒಂದು ಹೆಸರನ್ನ ಮಾಡಿದ್ರು. ಇವತ್ತು ಆ ರಸ್ತೆಯಲ್ಲಿ ಬರುವಾಗ ಒಂದು ಬೈಕ್ ಅಪಘಾತ ಆಗಿದೆ. ಅಂದ್ರೆ ಶಿವಮೊಗ್ಗ ಮತ್ತು ಹರಿಹರ ರಸ್ತೆ ಮುಂದೆ ಏಕಮದು ಒಂದೇ ರಸ್ತೆ ಇರೋದ್ರಿಂದ, ಅಂದ್ರೆ ಅದು ಎರಡು ಒಂದೇ ಲೇನ್ ರಸ್ತೆ ಇದೆ, ಇದರಿಂದ ಅಲ್ಲಿ ಅಪಘಾತಗಳು ಸಹಜವಾಗಿ ಆಗ್ತಾ ಇರ್ತವೆ. ಇವತ್ತು ಬೈಕ್ ಅಪಘಾತ ಆಗಿದೆ. ಆ ಸಂದರ್ಭದಲ್ಲಿ ತಂದೆ ಮತ್ತು ಮಗಳನ್ನ ಅವರು ಕಾಪಾಡಿದರೆ, ತಮ್ಮ ತಕ್ಷಣ ಬೈಕ್ ಅಪಘಾತ ಆಗಿದ್ದನ್ನ ಅಲ್ಲಿ ಇನ್ನು ಸ್ವಲ್ಪ ಜನ ಜೊತೆ ಕೂಡ್ಕೊಂಡು ತಮ್ಮ ಕಾರಿನಲ್ಲಿ ಹಸ್ಕೊಂಡು ಸೀದಾ ಹರಿಹರ ಆಸ್ಪತ್ರೆಗೆ ಬಂದ್ಬಿಟ್ಟು ಅವ್ರಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡ್ತಿದ್ದಾರೆ. ಆನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ದಾವಣಗೆರೆ ಜಿಲ್ಲಾಸ್ಪತ್ರೆಗೂ ಸಹ ಅವ್ರನ್ನ ದಾಖಲಿಸಿ ಬಿಟ್ಟು ಅಲ್ಲಿನ ವೈದ್ಯರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಹಜವಾಗಿ ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳಲ್ಲಿ ವಿಡಿಯೋ ಮಾಡ್ಕೊಳ್ಳೋದು ಮತ್ತೆ ಅಕಸ್ಮಾತ್ ಆ ಸಂದರ್ಭದಲ್ಲಿ ಘಟನೆಯನ್ನು ನೋಡಿದವರು, ಇದು ನಮ್ಗೆ ಯಾಕೆ ಉಸಾಬರಿ ಇರುತ್ತೆ. ಆದ್ರೆ ಶಾಸಕರು ಒಂದ್ ರೀತಿ ಮಾನವೀಯತೆಯನ್ನ ಮರೆತ್ಬಿಟ್ಟು ಇವರು ಆಸ್ಪತ್ರೆಗೆ ಚಿಕಿತ್ಸೆ ಕೊಡಿಸಬೇಕು ಮುಂದಾಗಿದ್ದಾರೆ. ಮತ್ತೆ ಇವ್ರ ವಿವರವನ್ನು ಸಹ ಕಲೆ ಹಾಕಿ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಅಂದ್ರೆ ಇವ್ರು ಎಲ್ಲಿಯವರು, ಏನು, ಎತ್ತ, ಯಾವ ಊರು ಅಂದ್ಬಿಟ್ಟು ಮಾಹಿತಿಯನ್ನು ಸಹ ಪಡ್ಕೊಂಡು ಅವರ ಚಿಕಿತ್ಸೆಗೆ ನೆರವನ್ನು ಸಹ ನೀಡ್ತಿದ್ದಾರೆ. ವರದರಾಜ್, ಅಂದ್ರೆ ಅವರ ಕುಟುಂಬದವರನ್ನ ಕೂಡ ಕರೆಸೋ ಪ್ರಯತ್ನ ಈ ಸಂದರ್ಭದಲ್ಲಿ ಆಯ್ತಾ? ಈ ಅಪಘಾತದಲ್ಲಿ ಗಾಯಾಳು ಆದವರ ಸ್ಥಿತಿ ಹೇಗಿದೆ ಇವಾಗ? ಸೌಜನ್ಯ, ಅವ್ರೀಗ ಹರಿಹರ ಮೊದಲು ತಾಲೂಕಾಸ್ಪತ್ರೆ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡ್ತಾರೆ. ನಂತರ ಅವ್ರಿಗೆ ಒಬ್ರಿಗೆ ಹೆಣ್ಮಗಳಿಗೆ ಕಾಲು ಫ್ರಾಕ್ಚರ್ ಆಗಿರುತ್ತೆ. ಸೀದಾ ಅವ್ರಿಗೆ ದಾವಣಗೆರೆ ಚಿತ್ತೇರಿ ಜಿಲ್ಲಾಸ್ಪತ್ರೆಗೆ ಅವ್ರನ್ನ ದಾಖಲಿಸುವಂತ ಪ್ರಯತ್ನಗಳಾಗಿದೆ. ಮತ್ತೆ ಇವರು ಯಾವ ಊರಿನವರು ಅಂದ್ಬಿಟ್ಟು ಪೊಲೀಸರಿಗೆ ಮಾಹಿತಿಯನ್ನ ಈಗಾಗಲೇ ಕೊಟ್ಬಿಟ್ಟು ಆ ಗಾಡಿ ನಂಬರ್ ಏನಿದೆ ಮತ್ತೆ ಅವ್ರಿಗೆ ವಿವರವನ್ನು ಗಾಯಾಳುಗಳ ಅವ್ರ ಜೊತೆ ಮಾತಾಡಿ ವಿವರವನ್ನು ಪಡ್ಕೊಂಡು ಅವ್ರ ಕುಟುಂಬಕ್ಕೆ ಸಹ ಮಾಹಿತಿಯನ್ನ ತಲುಪಿಸಿದ್ದಾರೆ. ಸೌಜನ್ಯ, ಓಕೆ, ಧನ್ಯವಾದ ವರದರಾಜ್ ನಿಮ್ಮೆಲ್ಲ ಡೀಟೇಲ್ಸ್ಗೆ.